ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅನದರ್ ಅನ್ಬಾಕ್ಸಿಂಗ್ ವಿಡಿಯೋ. ನಾನು ನಿಮ್ಮ ತೇಜಸ್. ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾರೆ ಬಂದು ಎನಿಕ್ಯೂಬಿಕ್ ಕೋಬ್ರಾ ನಿಯೋ 3D ಪ್ರಿಂಟರ್ ಅಂತ. ಬಜೆಟ್ 3D ಪ್ರಿಂಟರು. ಎಲ್ಲೂ ಕಾಂಪ್ರಮೈಸ್ ಮಾಡಿಲ್ಲ ಅವ್ರು ಬಜೆಟ್ ಅಂದ್ಕೊಂಡು. ಎಲ್ಲ ಜಾಸ್ತಿ ಫೀಚರ್ಗಳು ಕೊಟ್ಟವ್ರೆ. ಏನೇನು ಫೀಚರ್ಗಳು ಕೊಟ್ಟವ್ರೆ ಅಂತೆಲ್ಲ ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ ಏನೇನು ಕೊಟ್ಟವ್ರೆ ಅಂತ. ಒಂದು ಯೂಸರ್ ಮ್ಯಾನ್ಯುವಲ್ ಕೊಟ್ಟವ್ರೆ, ಆಮೇಲೆ ಒಂದು ಟೆಸ್ಟ್ ಫಿಲಮೆಂಟ್ ಕೊಟ್ಟವ್ರೆ, ಟೆಸ್ಟ್ ಮಾಡ್ಕೊಳ್ಳೋಕ್ಕೆ ಯಾವುದೋ ಮಾಡಲು ಪ್ರಿಂಟ್ ಕೊಟ್ಟೋದು ಸ್ಟಾರ್ಟಿಂಗು. ಮತ್ತು ಸ್ಪಂಜ್ ಗಿಂಜಲ್ಲಿ ಹಾಕಿ ಕ್ಲೀನಾಗಿ ಪ್ಯಾಕ್ ಮಾಡವ್ರೆ, ಎಲ್ಲೂ ಡ್ಯಾಮೇಜ್ ಆಗಬಾರ್ದು ಅಂತ. ಪ್ಯಾಕಿಂಗ್ ಎಲ್ಲ ಚೆನ್ನಾಗೇ ಮಾಡವ್ರೆ. ಆಮೇಲೆ ಟೂಲ್ ಕಿಟ್ ಕೊಟ್ಟವ್ರೆ. ಟೂಲ್ ಕಿಟ್ಟಲ್ಲಿ ಪ್ಲಗ್ಗು, ಆಮೇಲೆ ಪೆನ್ ಡ್ರೈವು, ಮೆಮೊರಿ ಕಾರ್ಡ್ ಎಲ್ಲ ಕೊಟ್ಟವ್ರೆ. ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಬನ್ನಿ ಬಾಕ್ಸಲ್ಲಿ ಏನೇನೈತೆ ಅಂತೆಲ್ಲ ನೋಡೋಣ. ಫಿಲಮೆಂಟ್ ಇಕ್ಕಳಕ್ಕೆ ಸಪೋರ್ಟರ್ ಕೊಟ್ಟವ್ರೆ. ಇದು ಝೆಡ್ ಆ್ಯಕ್ಸಿಸ್ ಮತ್ತು ಎಕ್ಸ್ ಆ್ಯಕ್ಸಿಸ್ಗೆ ಸಪೋರ್ಟು ಮೂಮೆಂಟ್ ಆಗಬೇಕಲ್ಲ, ಅದಕ್ಕೆ ಅದು ಕೊಟ್ಟಿರೋದು. ಅಲ್ಯೂಮಿನಿಯಮ್ ಎಲ್ಲ ಫುಲ್ಲು ಚೆನ್ನಾಗೈತೆ ಕ್ವಾಲಿಟಿ. ಎಲ್ಲೂ ಚೀಪ್ ಕ್ವಾಲಿಟಿ ಅಂತ ಅನಿಸಲ್ಲ. ಇದರಲ್ಲಿ ಮ್ಯಾಗ್ನೆಟಿಕ್ ಕೊಟ್ಟಿರೋದು ಬೆಡ್ಡು, ಬೇರೆದಲ್ಲೆಲ್ಲ ಗ್ಲಾಸ್ ಕೊಡ್ತಾರೆ. ಮ್ಯಾಗ್ನೆಟಿಕಲ್ಲಿ ಏನಂದರೆ ಫುಲ್ ಫ್ಲೆಕ್ಸಿಬಲ್ ಇರುತ್ತೆ. ಅದು ಒಂದು ಸತಿ ಎಲ್ಲ ಪ್ರಿಂಟ್ ಆದಮೇಲೆ ಒಂಚೂರು ಹಿಂಗೆ ಬೆಂಡ್ ಮಾಡಿದ್ರೆ ಪ್ರಿಂಟು ಕೈಗೆ ಬರುತ್ತೆ. ಇಲ್ಲ ಅಂದರೆ ಗ್ಲಾಸ್ ಎಲ್ಲ ಅಂದರೆ ನೀವು ಎಬ್ಬೇಕು ಅದನ್ನು. ಸುಮ್ಮನೆ ಇವೆಲ್ಲ ಹೆವಿ ಇದು ಜಾಸ್ತಿ ಕೆಲಸ ಬೀಳುತ್ತೆ. ಇದರಲ್ಲೇ ಅಷ್ಟೊಂದು ಕೆಲಸ ಏನು ಬೀಳಲ್ಲ. ಎಲ್ಲ ಫಿಲಮೆಂಟಿಗೆ ಹಾಕಿ ಕೊಟ್ಟಿರೋದು ಐಟಮ್ಸು. ಹೆವಿ ಭಾರ ಐತೆ. ಯಾರು ನಿಮ್ಮ ಸಪೋರ್ಟಿಗೆ ಯಾರು ಕೂಗಿ ಒಬ್ಬರೇ ಎತ್ತಕ್ಕೆ ಹೋಗ್ಬೇಡಿ. ಬಿದ್ದೋಯ್ತು ಅಂದರೆ ಸುಮ್ಮನೆ ಡ್ಯಾಮೇಜ್ ಆಗುತ್ತೆ. ಅಲ್ಲಿ ಡಿಸ್ಪ್ಲೇ ಕೊಟ್ಟಿರೋದು. ಡಿಸ್ಪ್ಲೇ ಎಲ್ಲ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಎಷ್ಟು ಸ್ಪೀಡ್ ಬೇಕು, ಎಷ್ಟು ಟೆಂಪ್ರೇಚರ್ ಎಲ್ಲ ಸೆಟ್ ಮಾಡ್ಕೋಬೋದು. ಅದರಲ್ಲಿ ಮುಂದೆ ತೋರಿಸ್ತೀನಿ ಅದನ್ನು. ಅಷ್ಟಿರೋದು ಬಾಕ್ಸಲ್ಲಿ. ಇವಾಗ ನನ್ನ ಕೈಯಲ್ಲಿರೋದು ಬಂದು ಎಕ್ಸ್ಟ್ಯೂಡರ್. ಅದು ಫಿಲಮೆಂಟ್ನ ಅದೇ ಮೆಲ್ಟ್ ಮಾಡಿ ಲಿಕ್ವಿಡ್ ಥರ ಬೆಡ್ಡಿಗೆ ಕಲಿಸೋದು. ಆಮೇಲೆ ಬೆಡ್ ಮೇಲೆ ಪ್ರಿಂಟ್ ಆಗುತ್ತೆ ಮಾಡೆಲ್. ನಾವು ಯಾವ ಮಾಡೆಲ್ ಕೊಟ್ಟಿರ್ತೀವಿ ಆ ಮಾಡೆಲು. ಇವೆಲ್ಲ ಹಿಂಗೆ ಸೆಟಪ್ ಮಾಡ್ಕೊಂಡ್ಮೇಲೆ ಫಸ್ಟ್ ನೋಡ್ಕೊಳ್ಳಿ ಕ್ಲೀನಾಗಿ ಮೂವ್ಮೆಂಟ್ ಆಯ್ತಾಯ್ತಾ ಅಂತ. ಮೋಟರೆಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ, ಫುಲ್ ಚೆನ್ನಾಗೈತೆ, ಎಲ್ಲ ಡ್ಯಾಮೇಜ್ ಆಗೈತೆ ಅಂತೆಲ್ಲ. ಬೆಲ್ಟ್ ಕೊಟ್ಟಿರ್ತಾರೆ. ಬೆಲ್ಟು ಫುಲ್ ಟೈಟು ಇರಬಾರ್ದು, ಫುಲ್ಲು ಲೂಸು ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಫುಲ್ ಸ್ಮೂತಾಗಿ ಮೂಮೆಂಟ್ ಆಗಬೇಕು. ಒಂಚೂರು ಸ್ಟ್ರಕ್ ಥರ ಆಗಬಾರ್ದು. ಹಂಗೆ ಸೆಟ್ ಮಾಡ್ಕೊಳ್ಳಿ ಬೆಲ್ಟ್ನ. ಅದೆಲ್ಲ ನೋಡ್ಕೊಂಡ್ಮೇಲೆ ಇದು ಬೆಡ್ ಕೆಳಗಡೆನೇ 4 ಸ್ಕ್ರೂಗಳು ಕೊಟ್ಟಿರ್ತಾರೆ. ಅದನ್ನು ಫುಲ್ ಟೈಟ್ ಮಾಡ್ಕೊಳ್ಳಿ. ಲೆಫ್ಟಲ್ಲೂ ಕೊಟ್ಟಿರ್ತಾರೆ, ರೈಟಲ್ಲೂ ಕೊಟ್ಟಿರ್ತಾರೆ. ಫುಲ್ ಟೈಟ್ ಮಾಡ್ಕೋಬೇಕು. ಲೂಸ್ ಆಗಿರುತ್ತೆ ಅದು, ಫುಲ್ ಟೈಟ್ ಮಾಡ್ಕೊಳ್ಳಿ. ಏನಕ್ಕಂದರೆ ಅದು ಈವನ್ ಆಗಿರಲ್ಲ. ಹಂಗೆಲ್ಲ ಸೆಟ್ ಮಾಡ್ಕೊಳ್ಳಿ. ಆಮೇಲೆ ನಟ್ಗಳು ಕೊಟ್ಟಿರ್ತಾರೆ. M545 ಮತ್ತು ಇನ್ನೊಂದು M525 ಅಂತ. ಇದು ಝೆಡ್ ಆ್ಯಕ್ಸಿಸ್ನ ಫಿಕ್ಸ್ ಮಾಡೋಕ್ಕೆ ನಟ್ಗಳು. ಒಟ್ಟು 4 ಇರಬೇಕು. 2 M545 2, ಇನ್ನು 2 M525. ಆ ಮೋಟ್ರು ಮತ್ತು ಎಕ್ಸ್ ಆ್ಯಕ್ಸಿಸ್ ಮೋಟ್ರು 2 ಒಂದೇ ಕಡೆ ಫೇಸ್ ಆಗಿರ್ಬೇಕು. ಹಂಗೆ ಇಟ್ಕೊಳ್ಳಿ. ಕ್ಲೀನಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ಇಲ್ಲಾಂದರೆ ಸೊಟ್ಟಪಟ ಆಯಿತು ಅಂದರೆ ಕ್ಲೀನಾಗಿ ಪ್ರಿಂಟ್ ಬರಲ್ಲ. ಆ ಗ್ಯಾಪು ಕೆಳಗಡೆಯಿಂದ ಹಾಕ್ಬೇಕು ನೀವು. M525.
ಫಸ್ಟ್ ಹೋಲ್ಗೆ M545 ಹಾಕಬೇಕು, ಇನ್ನೊಂದು ಸೆಕೆಂಡ್ ಹೋಲ್ಗೆ M525 ಹಾಕಬೇಕು. ಎರಡು ಉಲ್ಟಾ ಪಲ್ಟಾ ಮಾಡಬೇಡಿ, ಆಮೇಲೆ ಕ್ಲೀನಾಗಿ ಫಿಕ್ಸ್ ಆಗಲ್ಲ, ಫುಲ್ ಟೈಟ್ ಆಗಲ್ಲ ಆಮೇಲೆ. ಫಸ್ಟೇ ಫುಲ್ ಟೈಟ್ ಮಾಡಬೇಡಿ, ಆಮೇಲೆ ಎಕ್ಸಾಕ್ಸಿಸ್ ಆಮೇಲೆ ಫುಲ್ ಟೈಟ್ ಆಗಿಬಿಡುತ್ತೆ. ಅಲ್ಲಿಗೆ M35 ನಟ್ನ ತೆಗಿಬೇಕು ನೀವು. ಇವೆಲ್ಲ ಟೂಲ್ ಬಾಕ್ಸಲ್ಲೇ ಕೊಟ್ಟಿರ್ತಾರೆ. ಆಮೇಲೆ ಎಕ್ಸ್ಟ್ರೂಡರ್ ಜೊತೆ ಒಂದು ಎಂಡ್ ಸ್ಟಾಪ್ ಸ್ವಿಚ್ ಕೊಟ್ಟಿರ್ತಾರೆ. ಕ್ಲೀನಾಗಿ ಅಲ್ಲಿ ಒಳಗಡೆ ಸ್ಲೈಡಿಂಗ್ ಥರ ಇರುತ್ತೆ, ಒಂದು ಸ್ಲೈಡ್ ಮಾಡಿಬಿಟ್ಟು ಒಂಚೂರು ಪ್ರೆಸ್ ಮಾಡಿದ್ರೆ ಅಲ್ಲಿ ಹೋಗಿ ಫಿಕ್ಸ್ ಆಗುತ್ತೆ. ಆಮೇಲೆ ನಟ್ ಹಾಕೋದು ಅಷ್ಟೇ. ಜಾಸ್ತಿ ಟೈಟ್ ಮಾಡೋಕ್ಕೆ ಹೋಗ್ಬೇಡಿ, ಆಮೇಲೆ ಪ್ಲಾಸ್ಟಿಕ್ ಅದು ಆಮೇಲೆ ಮುರಿದೋಗುತ್ತೆ. ಲೈಟಾಗಿ ಟೈಟ್ ಮಾಡಿ ಸಾಕು. ಮತ್ತು Z ಆ್ಯಕ್ಸಿಸ್ ನೋಡಿ ಕ್ಲೀನಾಗಿ ಮೂವ್ಮೆಂಟ್ ಆಯ್ತೈತೆ ಅಂತ. ಆಮೇಲೆ X ಆ್ಯಕ್ಸಿಸ್ಗೆ ಎಕ್ಸ್ಟ್ರೂಡರ್ನ ಫಿಕ್ಸ್ ಮಾಡಿ ಕ್ಲೀನಾಗಿ ನೋಡಿ. ಅದು ವೈರು ಹಿಂದೆ ಹ್ಯಾಸಿಂದ ಬರಬೇಕು, ಮುಂದೆ ಹ್ಯಾಸಿಂದ ಎಲ್ಲ ಬರೋಕ್ಕೆ ಹೋಗಬಾರ್ದು. ಮಧ್ಯದಿಂದ ಆಚೆ ಬರಬೇಕು, ಹಂಗೆ ನೋಡ್ಕೊಂಡು ಫಿಕ್ಸ್ ಮಾಡ್ಕೊಳ್ಳಿ. ಅದನ್ನು ತೋರಿಸ್ತೀನಿ ಮುಂದೆ. ಅಲ್ಲಿಗೆ ಎಕ್ಸ್ಟ್ರೂಡರ್ ಎಲ್ಲ ಫಿಕ್ಸ್ ಆಗಬೇಕು. ಕ್ಲೀನಾಗಿ ನೋಡ್ಕೊಂಡು ಫಿಕ್ಸ್ ಮಾಡ್ಕೊಂಡು ಆ ಹೋಲ್ಗೆ ಕ್ಲೀನಾಗಿ ಅಡ್ಜಸ್ಟ್ ಮಾಡ್ತಾರೆ, ಫಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಟ್ ಹಾಕೋಕ್ಕೆ ಈಸಿ ಆಗುತ್ತೆ, ಸ್ಕ್ರೂ ಹಾಕೋಕ್ಕೆ. M38 ನಟ್ಟು ಅಲ್ಲಿಗೆ ಹಾಕೋದು. ಇದ್ರ ಫುಲ್ ಟೈಟ್ ಮಾಡಿ.
ಫುಲ್ ಕ್ಲೀನಾಗಿ ಟೈಟ್ ಮಾಡಿ. M416 ನಟ್ ತಗೊಂಡು ಇವಾಗ ಡಿಸ್ಪ್ಲೇನ ಫಿಕ್ಸ್ ಮಾಡಿ. ಇದು ಫಿಲಮೆಂಟ್ನ ಫಿಕ್ಸ್ ಮಾಡೋಕ್ಕೆ. ಅದು ಚೂಪಿರೋ ಸೈಡು ಶಾರ್ಪಿರೋ ಸೈಡು ಈ ಕಡೆ ಎಲ್ಲ ಇದು ಎಂಡ್ ಸ್ಟಾಪ್ ಫಿಕ್ಸ್ ಮಾಡಿದ್ವಿ, ಅದು ಆ ಕಡೆ ಬರಬೇಕು. ಹಂಗೆ ನೋಡ್ಕೊಂಡು ಫಿಕ್ಸ್ ಮಾಡ್ಕೊಳ್ಳಿ. M46 ನಟ್ ಹಾಕಬೇಕು. ಈ ಪ್ರಿಂಟರಲ್ಲಿ ಏನು ಸ್ಪೆಷಲಿಟಿ ಅಂದರೆ Z ಆ್ಯಕ್ಸಿಸ್ ಮತ್ತು X ಆ್ಯಕ್ಸಿಸ್ ಅವರೇ ಫಸ್ಟೇ ಅಸೆಂಬ್ಲಿ ಮಾಡ್ಕೊಂಡು ಕೊಟ್ಟಿರ್ತಾರೆ. ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಂಗೇನಿಲ್ಲ. ಆ ಬೆಲ್ಟು ಕೂಡ ಅವರೇ ಹಾಕೊಂಡು ಕೊಟ್ಟಿರ್ತಾರೆ. ಬೇರೆ ಪ್ರಿಂಟ್ರಲ್ಲಾದರೆ ನಾವೇ ತಗೋಬೇಕು, ನಾವೆಲ್ಲ ಅಸೆಂಬ್ಲಿ ಮಾಡ್ಕೋಬೇಕು. Z ಆ್ಯಕ್ಸಿಸ್ ಮತ್ತು X ಆ್ಯಕ್ಸಿಸ್ ಎಲ್ಲ. ಆ ವೈರು ಎಕ್ಸ್ಟ್ರೂಡರ್ ವೈರ್ನ ಕ್ಲೀನಾಗಿ ಅಲ್ಲಿ ಅಡ್ಜಸ್ಟ್ ಮಾಡಿ. ಆರ್ಕ್ ಲ್ಯಾಂಪ್ ಅಂತ ಇರುತ್ತೆ. ಆರ್ಕ್ ಲ್ಯಾಂಪಿಂದ ಎಕ್ಸ್ಟ್ರೂಡರ್ಗೆ 16-7 ಸೆಂಟಿಮೀಟರ್ ಗ್ಯಾಪ್ ಇರಬೇಕು. ಆವಾಗ ಕ್ಲೀನಾಗಿ ಮೂವ್ಮೆಂಟ್ ಆಗುತ್ತೆ. ಇಲ್ಲ ಅಂದರೆ ಸ್ಟ್ರಕ್ ಆಗುತ್ತೆ. ಅದು ಎರರ್ ಬರುತ್ತೆ. ಆಮೇಲೆ ಪ್ರಿಂಟ್ ಕೊಡೋಕ್ಕಾರೆ ನೀವು ಫುಲ್ ಎಳೀರಿ ಈ ಕಡೆ. 26 ಸೆಂಟಿಮೀಟರು. ಹಂಗೆ ಟೈಟ್ ಆಗಬಾರ್ದು. ಫುಲ್ ಲೂಸಾಗಿ ಫುಲ್ ಸ್ಮೂತಾಗಿ ಮೂಮೆಂಟ್ ಇರಬೇಕು. ಹಂಗೆ ಟೈಟ್ ಆದರೆ ಆಮೇಲೆ ಕ್ಲೀನಾಗಿ ಬರೋಲ್ಲ ಪ್ರಿಂಟ್. ಹಿಂಗೆ ವೈರಿಂಗಿಗೆ ಅದ್ರ ಮೇಲೆ ಕೊಟ್ಟಿರ್ತಾರೆ. ವೈ ಆ್ಯಕ್ಸಿಸ್ಗೆ ವೈ ಅಂತ, Z ಆ್ಯಕ್ಸಿಸ್ಗೆ Z ಅಂತ. ಹಂಗೆ ನೀವು ಫಿಕ್ಸ್ ಮಾಡ್ಕೊಂಡೋದ್ರೆ ಆಯಿತು. ಮೋಟರ್ಗೆ 4 ಪಿನ್ ಇರುತ್ತೆ, ಒಂಚೂರು ದಪ್ಪಗಿರುತ್ತೆ. ಅದು X ಆ್ಯಕ್ಸಿಸ್ಸು ಮೋಟ್ರಿಗೆ. ಎಕ್ಸ್ಟ್ರೂಡರ್ಗೆ ಅಂದರೆ ಬರೀ 2 ಪಿನ್ ಇರುತ್ತೆ. ಅದನ್ನ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಇವಾಗ ನನ್ನ ಕೈಲಿರೋದು ಅದು ಇದು ಎಂಡ್ ಸ್ಟಾಪಿಗೆ 4 ಪಿನ್ ಇರೋದು. ಇದು ಎಂಡ್ ಸ್ಟಾಪ್ಗೆ 6 ಪಿನ್ ಇರೋದು ಮೋಟರ್ಗೆ. ಕ್ಲೀನಾಗಿ ನೋಡ್ಕೊಂಡು ಇದು ಕೊಡಿ, ಕನೆಕ್ಷನ್ ಕೊಡಿ. ಆ ವೈರ್ ಮೇಲೆ ಬರೆದಿರುತ್ತೆ X Y Z ಅಂತ. ನೀವು ಅದು ನೋಡ್ಕೊಂಡು ಹಂಗೆ ಫಿಕ್ಸ್ ಮಾಡ್ಕೋಬೇಕು. ಆಮೇಲೆ Xಗೆ ವೈ ಕೊಟ್ಟರೆ ಆಮೇಲೆ ವರ್ಕ್ ಆಗೋಲ್ಲ. ಆಮೇಲೆ ಇದ್ರಲ್ಲಿ ಇನ್ನೊಂದು ಫೀಚರ್ ಬಂದು ಆಟೋ ಲೆವೆಲಿಂಗು. ಅದೇ ಲೆವೆಲ್ ಮಾಡ್ಕೊಳ್ಳುತ್ತೆ. ನಾವೇನು ಮ್ಯಾನ್ಯುಲಾಗಿ ನಾವು ಲೆವೆಲಿಂಗ್ ಮಾಡ್ಕೊಳ್ಳೋಂಗಿಲ್ಲ ಬೆಡ್ನ. ಬೇರೆದಲ್ಲೆಲ್ಲ ನಾವೇ ಲೆವೆಲಿಂಗ್ ಮಾಡ್ಕೋಬೇಕು. ಅದು ಹೆವಿ ಕಷ್ಟ. ಅದು ರೈಟಲ್ಲಿ ಲೆವೆಲ್ ಮಾಡಿದ್ರೆ ಲೆಫ್ಟಲ್ಲಿ ಎದ್ದಿರುತ್ತೆ, ಲೆಫ್ಟಲ್ಲಿ ಲೆವೆಲಿಂಗ್ ಮಾಡಿದ್ರೆ ರೈಟಲ್ಲಿ ಎದ್ದಿರುತ್ತೆ. ಹೆವಿ ತಲೆನೋವು. ಇದರಲ್ಲಿ ಅದೇ ಆಟೋಮೆಟಿಕ್ ಮಾಡ್ಕೊಳ್ಳುತ್ತೆ. ನೋಡಿದ್ರೆ ಇವಾಗ ಒಂಚೂರು ಮುಂದೆ ಹಾಕಬೇಕದು, ಇಲ್ಲಾಂದರೆ ಅದು ಮೂಮೆಂಟಿಗೆ ಸ್ಟ್ರಕ್ ಆಗುತ್ತೆ. ಆಮೇಲೆ ಕ್ಲೀನ್ ಮೂಮೆಂಟ್ ಆಗೋಲ್ಲ. X ಆ್ಯಕ್ಸಿಸ್ ಫುಲ್ಲು ಈ ಕಡೆ ಫುಲ್ ಬರಬೇಕು, ಆ ಕಡೆ ಫುಲ್ ಹೋಗ್ಬೇಕು.
ಅಷ್ಟು ಕ್ಲೀನಾಗಿರ್ಬೇಕು, ಫ್ರೀಯಾಗಿರ್ಬೇಕು ಮೂಮೆಂಟು. ಆರ್ಕ್ ಕ್ಲ್ಯಾಂಪ್ ನಟ್ನು ಕ್ಲೀನಾಗಿ ಟೈಟ್ ಮಾಡ್ಕೊಳ್ಳಿ. ಎಷ್ಟು ಲೆಂತ್ ಬೇಕು ಅಷ್ಟು ಲೆಂತ್ ಆದಮೇಲೆ ಆಮೇಲೆ ವೀಲ್ನೆಲ್ಲ ಟೈಟು ಲೂಸ್ ಎಲ್ಲ ಮಾಡ್ಕೊಳ್ಳಿ. ಫುಲ್ ಟೈಟ್ ಇದ್ರೆ ಲೂಸ್ ಮಾಡ್ಕೊಳ್ಳಿ, ಫುಲ್ ಲೂಸ್ ಇದ್ದರೆ ಟೈಟ್ ಮಾಡ್ಕೊಳ್ಳಿ. ಅಲ್ಲಿಂದ ವೀಲ್ಗಳು ಕೊಟ್ಟಿರ್ತಾರೆ, ಅದನ್ನು ಅಲ್ಲ ಟೈಟ್ ಲೂಸ್ ಮಾಡ್ಕೊಂಡು ಫುಲ್ ಸ್ಮೂತಾಗಿ ಮೂಮೆಂಟ್ ಇರುತ್ತೆ. ನಾನು ಇವಾಗೆಲ್ಲ ಚೆಕ್ ಮಾಡ್ತಾಯಿದ್ದೀನಿ ಯಾವ್ದು ಲೂಸ್ ಐತೆ ಯಾವ್ದು ಟೈಟ್ ಐತೆ ಅಂತ. ಅದು ನೀವು ಹಂಗೆ ಚೆಕ್ ಮಾಡ್ಕೊಂಡು ಫುಲ್ ಫಿಕ್ಸ್ ಮಾಡ್ಕೊಳ್ಳಿ. ಎಕ್ಸ್ ಆ್ಯಕ್ಸಿಸ್ಗೂ ಇರುತ್ತೆ, ವೈ ಆ್ಯಕ್ಸಿಸ್ಗೂ ಇರುತ್ತೆ, ಝೆಡ್ ಆ್ಯಕ್ಸಿಸ್ಗೂ ಇರುತ್ತೆ ನಟ್ಟುಗಳು. ಕ್ಲೀನಾಗಿ ನೋಡ್ಬಿಟ್ಟು ಟೈಟು ಲೂಸ್ ಎಲ್ಲ ಮಾಡ್ಕೊಳ್ಳಿ. ಡಿಸ್ಪ್ಲೇಗೂ ಪ್ಲಗ್ ಕೊಟ್ಟಿರ್ತಾರೆ, ಅದನ್ನು ಫಿಕ್ಸ್ ಮಾಡ್ಕೊಳ್ಳಿ. ಆ ಸಿಂಗಲ್ ವೈರ್ ಇರುತ್ತೆ. ವೀಲ್ ಅಡ್ಜಸ್ಟ್ಮೆಂಟ್ ಹೇಳಿದ್ನಲ್ಲ, ಅದು ಇವಾಗ ತೋರಿಸ್ತೀನಿ ಥರ ಎಲ್ಲಿರುತ್ತೆ ವೀಲು ಅಂತ. ಕ್ಲೀನಾಗಿ ನೋಡ್ಕೊಂಡು ಟೈಟು ಲೂಸ್ ಮಾಡ್ಕೊಳ್ಳಿ. ಆ ಬೆಡ್ಗೆ ಅದು ಇವಾಗ ಬೆಡ್ ಇರೋದು ಎಕ್ಸ್ ಆ್ಯಕ್ಸಿಸಲ್ಲಿ, ಅದು ಕೆಳಗಡೆ ಇರುತ್ತೆ. ಆ ಬೆಡ್ ಸೇಕ್ ಆಯ್ತಾ ಇರಬಾರ್ದು, ಆಮೇಲೆ ಫುಲ್ ನಮಗೆ ಟೈಟು ಇರಬಾರ್ದು. ಹಂಗೆ ನೋಡ್ಕೊಂಡು ಟೈಟು ಲೂಸ್ ಮಾಡ್ಕೊಳ್ಳಿ. ನಾನೆಲ್ಲ ಫಿಕ್ಸ್ ಮಾಡ್ಕೊತಾಯಿದ್ದೀನಿ. ನೀವು ಹಂಗೆ ನಾನು ಇವಾಗ ಎಕ್ಸಿಗೆ ಮಾಡ್ಕೊತಾಯಿದ್ದೀನಿ, ನೀವು ಹಂಗೆ ಎಕ್ಸು ವೈ ಝೆಡ್ಡಿಗೆ 3 ಮಾಡ್ಕೊಳ್ಳಿ. ಆ ವೀಲ್ ಎಲ್ಲಿರುತ್ತೆ ಅಂದರೆ ಎಕ್ಸು ವೈ ಝೆಡ್ಗೆ ಡಿ ಸೇಪ್ ವೀಲ್ ಅಂತ ಇರುತ್ತೆ, ಅದು ಮಾತ್ರ ನೀವು ಟೈಟ್ ಲೂಸ್ ಮಾಡ್ಕೋಬೇಕು. ಇನ್ನು ಮಿಕ್ಕಿದ 2 ವೀಲ್ನ ಏನು ಮುಟ್ಟಕ್ಕೆ ಹೋಗ್ಬಾರ್ದು ನೀವು. ಅಲ್ಲೂ ಝೆಡ್ ಆ್ಯಕ್ಸಿಸ್ಗೆ ಅಲ್ಲೊಂದಿರುತ್ತೆ, ಲೆಫ್ಟಲ್ಲಿ ಒಂದಿರುತ್ತೆ, ರೈಟಲ್ಲಿ ಒಂದಿರುತ್ತೆ. ಅದನ್ನು ಟೈಟು ಮತ್ತು ಲೂಸ್ ಮಾಡ್ಕೊಂಡು ನೋಡ್ಕೋಬೇಕು. ಒಂದೊಂದರಲ್ಲಿ ಫುಲ್ ಪರ್ಫೆಕ್ಟಾಗಿರುತ್ತೆ, ಒಂದೊಂದರಲ್ಲಿ ಒಂಚೂರು ಲೂಸು ಟೈಟ್ ಆಗಿರುತ್ತೆ. ನೀವು ನೋಡ್ಕೊಂಡು ಫಿಕ್ಸ್ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಬರೋಲ್ಲ ಫ್ಯೂಚರಲ್ಲಿ. ಎಕ್ಸ್ ಆ್ಯಕ್ಸಿಸ್ಗೆ ಅಲ್ಲಿ ಬರುತ್ತೆ, ಅಲ್ಲ ಝೆಡ್ ಆ್ಯಕ್ಸಿಸ್ಗೆ ಅಲ್ಲಿ ಬರುತ್ತೆ, ವೈ ಆ್ಯಕ್ಸಿಸ್ಗೆ ಅಲ್ಲಿ ಬರುತ್ತೆ. ಎಕ್ಸ್ ಆ್ಯಕ್ಸಿಸ್ ಬಂದು ಕೆಳಗಡೆ ಬೆಡ್ ಕೆಳಗಡೆ ಇರುತ್ತೆ. ಡಿಸ್ಪ್ಲೇ ಸೈಡ್ ಇರುತ್ತೆ, ನೋಡ್ಕೊಳ್ಳಿ. ಅದೇ ಮ್ಯಾಗ್ನೆಟಿಕ್ ಬೆಡ್ ಅದೇ ಹೇಳಿದ್ದು. ಪ್ರಿಂಟ್ ಎಲ್ಲ ಆದಮೇಲೆ ಅದು ತೆಗೆದ್ಬಿಟ್ರೆ ಮಾಡೆಲ್ ಕೈಗೆ ಬರುತ್ತೆ, ಅದೇನು ಸ್ಟ್ರಕ್ ಆಗಲ್ಲ, ಅಲ್ಲೇ ಸ್ಟಿಕ್ ಆಗಲ್ಲ. ಇನ್ನೊಂದು ಈ ಸ್ವಿಚ್ನ ನೀವು ಇಂಡಿಯಾದಲ್ಲಿ ಏನಿದ್ದರೆ 220ಗೆ ಹಾಕೊಳ್ಳಿ, ಇಲ್ಲ ಅಂತಂದರೆ 150. ಇಂಡಿಯಾದಲ್ಲಿ ಇದ್ದರೆ 220ನೇ. ಟೂಲ್ ಕಿಟ್ ಜೊತೆ ಕೊಟ್ಟಿರ್ತಾರಲ್ಲ ಪ್ಲಗ್ನ, ಅದು ಫಿಕ್ಸ್ ಮಾಡಿಬಿಟ್ಟು ಸ್ಟಾರ್ಟ್ ಕೊಡಿ. ಆ ಹಿಂದ್ಗಡೆ ಪ್ಲಗ್ನ ಕ್ಲೀನಾಗಿ ವೋಲ್ಟೇಜ್ ರೆಗ್ಯುಲೇಟರ್ ಇದು ಪಿನ್ನ ಕ್ಲೀನಾಗಿ ನೋಡುತ್ತೆ ಕಲೆಕ್ಷನ್ ಕೊಡಿ, ಇಲ್ಲಾಂದರೆ ಶಾರ್ಟ್ ಸರ್ಕ್ಯೂಟ್ ಆಗಿಬಿಡುತ್ತೆ. 220 ಇರಬೇಕು ನಮಗೆ, 220 ವೋಲ್ಟ್.
ಡಿಸ್ಪ್ಲೇನು ಕಾಣಿಸ್ತಿರಲ್ಲ ನಿಮಗೆ, ಫುಲ್ ಬ್ರೈಟ್ನೆಸ್ ಇರುತ್ತೆ. ಸ್ವಿಚ್ ಇದೆ, ಡಿಸ್ಪ್ಲೇ ಹಿಂಗಿರುತ್ತೆ, ನಾಜಲ್ ಇರುತ್ತೆ, ಬೆಡ್ ಟೆಂಪ್ರೇಚರ್ ಇರುತ್ತೆ, ಫ್ಯಾನ್ ಟೆಂಪ್ರೇಚರ್ ಇರುತ್ತೆ. ಅದು ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ನಾಜಲ್ನ ಲೆಫ್ಟ್ ಟು ರೈಟ್ ತಿರುಗಿಸ್ಬಿಟ್ಟು ಪ್ರೆಸ್ ಕೊಟ್ಟರೆ ಸೆಲೆಕ್ಟ್ ಆಗುತ್ತೆ. ನ್ಯಾವಿಗೇಷನ್ಗೆ ಲೆಫ್ಟ್ ಟು ರೈಟು, ಸೆಲೆಕ್ಟ್ ಮಾಡೋಕ್ಕೆ ಪ್ರೆಸ್. ಅಲ್ಲಿ ಬಂದರೆ ನಿಮಗೆ ಪ್ರಿಂಟ್ ಫ್ರಮ್ ಎಸ್ ಡಿ ಕಾರ್ಡ್ ಇರುತ್ತೆ, ಮೂವ್ ಆಕ್ಸಿಸ್ ಇರುತ್ತೆ, ಝೆಡ್ ಆಫ್ ಸೆಟ್ ಅಂದರೆ ಆಟೋ ಲೆವೆಲಿಂಗ್ ಇರುತ್ತಲ್ಲ, ನೀವು ಆ ಸೆಟ್ ಮಾಡಿದ್ರೆ ಬರೀ ಅಷ್ಟರಲ್ಲೇ ಇದು ಲೆವೆಲಿಂಗ್ ಮಾಡ್ಕೊಂಡು ಹೋಗುತ್ತೆ. ಪ್ರಿಂಟ್ ಟೈಮ್ ಎಷ್ಟಾಗುತ್ತೆ ಅಂತ, ಪಾಸು ಪ್ಲೇ ಎಲ್ಲ ಮಾಡ್ಕೋಬೋದು. ಕರೆಂಟ್ ಹೋದ್ರೆ ಅದೇ ಪಾಸ್ ಆಗುತ್ತೆ, ಕರೆಂಟ್ ಬಂದಿದ್ದ ತಕ್ಷಣ ಹಂಗೆ ಪ್ಲೇ ಆಗುತ್ತೆ. ಮೂವ್ ಆಕ್ಸಿಸ್ಸು ಮೂವ್ ಎಕ್ಸ್ ವೈ ಝೆಡ್ ಅಂತ ಇರುತ್ತೆ. ಮೂವ್ ಎಕ್ಸ್ ಅಂದರೆ ಬರೀ ಎಕ್ಸ್ ಆಕ್ಸಿಸ್ ಮಾತ್ರ ಮೂವ್ ಆಗುತ್ತೆ. ನೀವು ಕೊಡ್ಕೋಬೋದು ಎಷ್ಟು ಮೂವ್ ಆಗಬೇಕು ಅಂತ. ತೋರಿಸ್ತಾ ಇದ್ದೀನಿ, ಬರೀ ಎಕ್ಸ್ ಆಕ್ಸಿಸ್ ಕೊಡ್ತಾಯಿದ್ದೀನಿ, ಅದು ಮೂವ್ ಆಯ್ತೈತೆ ನೋಡಿ. ಅದರ ಎಕ್ಸು ವೈ ಝೆಡ್ ಮೂರು ಮೂವ್ ಆಗುತ್ತೆ. ಇದು ವೈ ಆಕ್ಸಿಸು, ಬೆಡ್ ಮೂವ್ ಆಗುತ್ತೆ. ಎಕ್ಸ್ ವೈ ಝೆಡ್ ಆ್ಯಕ್ಸಿಸ್ ಬಂದು ಅಪ್ ಆ್ಯಂಡ್ ಡೌನು, ಎಕ್ಸ್ ಆ್ಯಕ್ಸಿಸ್ ಬಂದು ಲೆಫ್ಟ್ ಟು ರೈಟು, ಇದು ಝೆಡ್ ಆ್ಯಕ್ಸಿಸ್ ಬಂದು ಫ್ರಂಟು ಮತ್ತು ಬ್ಯಾಕು. ಝೆಡ್ ಆ್ಯಕ್ಸಿಸ್ ಮುಂದೆ ಮೂವ್ ಆಯ್ತೈತೆ. ಇದು ಡೈಮೆನ್ಷನ್ಸ್ ಬಂದು ಎಕ್ಸ್ ಆ್ಯಕ್ಸಿಸ್ಗೆ 220, ವೈ ಆ್ಯಕ್ಸಿಸ್ಗೆ 220, ಝೆಡ್ ಆ್ಯಕ್ಸಿಸ್ಗೆ 250 mm. ಅಷ್ಟು ಡೈಮೆನ್ಷನಲ್ಲಿ ನೀವು ಏನು ಬೇಕಾದ್ರೆ ಪ್ರಿಂಟ್ ಮಾಡ್ಕೋಬೋದು. ವೈ ಆಕ್ಸಿಸ್ ಮೂವ್ ಆಯ್ತೈತೆ. ಎಕ್ಸು ವೈಯು ಝೆಡ್ಡು ವೈ. ಸ್ಟಾರ್ಟಿಂಗ್ ಕನ್ಫ್ಯೂಸ್ ಆಗುತ್ತೆ, ಆಮೇಲೆ ಹೋಯ್ತಾ ಅದು ಹಂಗೆ ಅಭ್ಯಾಸ ಆಗ್ಬಿಡುತ್ತೆ. ಕ್ಲೀನಾಗಿ ಗೊತ್ತಾಗುತ್ತೆ ನೀವು ಯೂಸ್ ಮಾಡ್ತಾ ಯಾವುದು ಯಾವುದು ಎಕ್ಸ್ ಆ್ಯಕ್ಸಿಸ್ಸು, ವೈ ಆ್ಯಕ್ಸಿಸ್ಸು, ಝೆಡ್ ಆ್ಯಕ್ಸಿಸ್ ಅಂತ. ಎಕ್ಸ್ ಆ್ಯಕ್ಸಿಸ್ಸು, ಝೆಡ್ ಆ್ಯಕ್ಸಿಸ್ಸು, ವೈ ಆ್ಯಕ್ಸಿಸ್. ನಾವು ಓಮಿಗೆ ಬಂದರೆ ಆಟೋಮೆಟಿಕಾಗಿ ಇದು ಓಮ್ ಆಗುತ್ತೆ. ಓಮ್ ಎಕ್ಸು, ಓಮ್ ವೈ, ಓಮ್ ಝೆಡ್ ಅಂತ ಐತೆ. ಓಮ್ ಆಲ್ ಅಂತ ಕೊಟ್ಟರೆ ಎಲ್ಲ ಆ್ಯಕ್ಸಿಸು ಓಮಿಗೆ ಬರುತ್ತೆ, ಎಲ್ಲ ಲೆಫ್ಟಿಗೆ ಬಂದು ಸೇರ್ಕೊಳ್ಳುತ್ತೆ. ಆ ಸ್ಟಾಪ್ ಆಗಬೇಕಂದ್ರೆ ಎಂಡ್ ಸ್ಟಾಪ್ ಕೊಟ್ಟಿರ್ತೀವಲ್ಲ, ಅದರಿಂದ ಅದು ಕ್ಲಿಕ್ ಆಗಿದ ತಕ್ಷಣ, ಟ್ರಿಗರ್ ಆಗಿದ ತಕ್ಷಣ ಸ್ಟಾಪ್ ಆಗುತ್ತೆ, ಮೂವ್ಮೆಂಟ್ ಆಗೋದು. ಓಮ್ ಆಲ್ ಅಂತ ಕೊಟ್ಟರೆ ಎಲ್ಲ ಬಂದು ಎಲ್ಲ ಓಮ್ ಪೊಸಿಷನ್ ಹೋಗಿ ನಿಂತ್ಕೊಳ್ಳುತ್ತೆ. ಇಲ್ಲ ಓಮ್ ಎಕ್ಸ್ ಅಂತ ಕೊಟ್ಟರೆ ಬರೀ ಎಕ್ಸ್ ಆ್ಯಕ್ಸಿಸ್ ಮಾತ್ರ ಬಂದು ಓಮಲ್ಲಿ ನಿಂತ್ಕೊಳ್ಳುತ್ತೆ. ಆ ಥರ ಓಮ್ ಆಲ್ ಅಂತ ಕೊಟ್ಟೆ ನೋಡಿ, ಎಲ್ಲ ಹೋಗಿ ಓಮ್ ಪೊಸಿಷನಲ್ಲಿ ನಿಂತ್ಕೊತೈತೆ. ಇದು ಹೆಂಗೆ ಆಟೋಮೆಟಿಕ್ಕಾಗಿ ಲೆವೆಲಿಂಗ್ ಆಗುತ್ತೆ ಅಂದರೆ, ಅದು ಸಿಆರ್ ಟಚ್ ಅಂತ ಒಂದು ಕೊಟ್ಟಿರ್ತಾರೆ, ಅದರಿಂದ ಲೆವೆಲಿಂಗ್ ಆಗುತ್ತೆ. ಸೆನ್ಸರ್ ಬಿಡ್ಕೊಂಡು ಹೋಗಿ ಲೆವೆಲಿಂಗ್ ಆಗುತ್ತೆ. ಡಿಸೇಬಲ್ ಸ್ಟೆಪ್ಪರ್ಸ್ ಅಂದರೆ ನೀವು ಲೆವೆಲಿಂಗ್ ಮಾಡ್ತೀವಿ, ಮ್ಯಾನ್ಯುಲಾಗಿ ಲೆವೆಲಿಂಗ್ ಮಾಡ್ತೀರಲ್ಲ, ಅವಾಗ ಯೂಸ್ ಆಗುತ್ತೆ. ಮೋಟ್ರ್ ಎಲ್ಲ ಫುಲ್ ಆಫ್ ಆಗಿಬಿಡುತ್ತೆ, ಅವು ನೀವು ಹೆಂಗೆ ಬೇಕಂಗೆ ಮೂವ್ಮೆಂಟ್ ಮಾಡ್ಕೋಬೋದು. ಅದೆಲ್ಲ ಆನ್ ಆಗಿದ್ದಾಗ ನೀವು ಮೂವ್ಮೆಂಟ್ ಮಾಡೋದು ಬರೋಲ್ಲ, ಅದು ಫುಲ್ ಟೈಟ್ ಆಗಿರುತ್ತೆ. ಅದಕ್ಕೆ ಆಫ್ ಮಾಡ್ಕೊಂಡಿದ್ದಾಗ ಕ್ಲೀನಾಗಿ ಬರುತ್ತೆ. ಫುಲ್ ಆಫ್ ಆಗಿಬಿಟ್ಟಿರುತ್ತಲ್ಲ, ಅವಾಗ ಏನು ಅಷ್ಟೊಂದೇನು ಫ್ರಿಕ್ಷನ್ ಏನಿರಲ್ಲ. ಇಲ್ಲಿ ಲೆವೆಲಿಂಗ್ ಬಂದು ತೋರಿಸ್ತೀನಿ. ಲೆವೆಲಿಂಗ್ ಬಂದು ಆಟೋ ಲೆವೆಲಿಂಗ್ ಒಂದು ಐತೆ, ಝಿ ಅಪ್ಸೈಟ್ ಒಂದು ಐತೆ. ಝಿ ಅಪ್ಸೈಟು ನೀವು ಫಸ್ಟೇ ಚೆಕ್ ಮಾಡ್ಕೊಂಡಿರ್ಬೇಕು ಎಷ್ಟಲ್ಲಿ ಇರಬೇಕಂತ. ನೀವೇನೋ ಫುಲ್ ಝೀರೋ ಕೊಟ್ಬಿಟ್ಟು ಆಮೇಲೆ ಹೋಗಿ ಬೆಡ್ಡಿಗೆ ಹೋಗಿ ಫುಲ್ ಟಚ್ ಆಗುತ್ತೆ. ಆಮೇಲೆ ಇದೆಲ್ಲ ಇದು PLA ಫಿಲಮೆಂಟ್ ನಿಮ್ಮದು, ಅದು 210. PLA ಎಲ್ಲ ಬೇಸಿಕಲಿ ಬಂದು 210 ಇರುತ್ತೆ.
210 ಫಿಕ್ಸ್ ಮಾಡ್ಕೊಂಡು ಕೊಟ್ಟರೆ 210 ಎಲ್ಲ ಫಿಕ್ಸ್ ಆಗಿರುತ್ತೆ. ಇಲ್ಲ ನೀವು ಚೇಂಜ್ ಮಾಡಿಕೊಟ್ರು ಬರೀ 210ವರೆಗೆ ಇರುತ್ತೆ. ಅದು ನಿಮಗೆ ಮಿಕ್ಕಿದ ಆಪ್ಷನ್ ಎಲ್ಲ ಇಲ್ಲಿರುತ್ತೆ. ಎಷ್ಟು 3D ಪ್ರಿಂಟರ್ದು ಇದು ಪ್ರೈಸ್ ಬಂದು ಹೇಳಿಲ್ಲ ತಾನೇ. ಇದು ಪ್ರೈಸ್ ಬಂದು 15,000. 15,000 ಇಷ್ಟೊಂದೆಲ್ಲ ಫೀಚರ್ ಕೊಡ್ತಿರೋದು ಫುಲ್ ಗ್ರೇಟೇ. ಇನ್ನು ಯಾರಲ್ಲೂ ಕೊಡೋಲ್ಲ ನಿಮಗೆ. ಝಿ ಅಪ್ಸೆಟು ನಂದು -22 ಅಂತ ಕೊಟ್ಟಿದ್ದೀನಿ. ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ ಒಂದು ಮೆಮೊರಿ ಕಾರ್ಡ್ ಹಾಕೋದು ಎಷ್ಟು ಫೈಲ್ನ ತಗೊಂಡು ಅಲ್ಲಿ ಡೈರೆಕ್ಟಾಗಿ ಲ್ಯಾಪ್ಟಾಪಿಂದ ಪ್ರಿಂಟ್ ಅಂಡ್ ಕಲೆಕ್ಷನ್ ಕೊಡೋದು ಟೈಪ್ ಸಿಗಿಂದ. ಇದು ಪ್ರಿಂಟ್ ಮಾಡ್ತಿರೋದು ನನ್ನ ಫಸ್ಟ್ ಪ್ರಿಂಟು. ಹಿಂಗೆ ಬರುತ್ತೆ ಪ್ರಿಂಟು. ನೀವೆಲ್ಲ ಕ್ಲೀನಾಗಿ ಅಸೆಂಬ್ಲಿ ಮಾಡಿರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಫ್ಯೂಚರಲ್ಲಿ ಇನ್ನೂ ಎಲ್ಲ ಥರದ ಪ್ರಿಂಟ್ ವೀಡಿಯೋಸು ಬರುತ್ತೆ. ಟೇಕ್ ಕೇರ್, ಬಾಯ್ ಬಾಯ್.